ವೀಕ್ಷಕರೇ ಬಹಳಷ್ಟು ಕೃಷಿಯಲ್ಲಿ ಸಾಧನೆ ಮಾಡಿದಂತ ಸಾಧಕರು ನಮ್ಮ ಜೊತೆಗೆ ಮಾತಾಡ್ತಾ ಇದ್ದರು ಅವರ ಸಾಧನೆಯನ್ನ ಹೇಳ್ತಾ ಇದ್ದರು ಏಲಕ್ಕಿ ಬಾಳೆ ಕೃಷಿ ಅಂದ ತಕ್ಷಣ ನಮಗೆ ಎಲ್ಲರಿಗೂ ಸಾಮಾನ್ಯವಾಗಿ ಇವರ ಹೆಸರು ಬಹಳಷ್ಟು ಜನಕ್ಕೆ ಗೊತ್ತು ಶಿವಪ್ಪ ಅವರು ಅವರ ನೆನಪಾಗುತ್ತೆ ಸ್ವತಃ ಶಿವಪ್ಪ ಅವರೇ ಇವತ್ತು ನಮ್ಮ ಜೊತೆಗೆ ಇದ್ದಾರೆ ಸೋ ಬಾಳೆ ಕೃಷಿ ಹೇಗೆ ಕೈ ಹಿಡಿತು ಏನೆಲ್ಲ ಸವಾಲುಗಳಿದೆ ಇದೆಲ್ಲವನ್ನ ಅವರತ್ರನೇ ತಿಳ್ಕೊಳ್ಳೋಣ ಅದಕ್ಕಿಂತ ಮುಂಚೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ ಸರ್ ನಮಸ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್ ಬಾಳೆ ಕೃಷಿ ಅಂದ ತಕ್ಷಣ ಬಹಳ ಮಂದಿ ಶಿವಪ್ಪ ಅಂತ ನಿಮ್ಮ ಹೆಸರು ಹೇಳ್ತಾರೆ ಸೋ ನಿಮ್ಮ ಬಗ್ಗೆ ಒಂದು ವೀಟಿ ಇದೆ ನೋಡ್ಕೋ ಬರೋಣ ಸರ್ ಹಾಗಿದ್ರೆ ಶಿವಪ್ಪ ಹಿರಿಯ ಪ್ರಗತಿಪರ ಬಾಳೆ ಕೃಷಿಕ ಹುಟ್ಟಿದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರದ ತಾಸಲು ಹೋಬಳಿಯಲ್ಲಿ ಕೃಷಿ ಕುಟುಂಬದಲ್ಲಿ ಹುಟ್ಟಿದ್ರು ಶಿವಪ್ಪ ಆ ಕಾಲದಲ್ಲಿ ಡಿಗ್ರಿ ಮಾಡಿದವರು ಓದಿನ ನಂತರ ಉದ್ಯೋಗದ ಕಡೆ ವಾಲದೆ ತಂದೆ ಪಾಲಿನ ಭೂಮಿಯಲ್ಲಿ ಕೃಷಿ ಆರಂಭ ಮಾಡಿದರು ಅವರ ಕೃಷಿ ಪಯಣ ಇಂದು 45 ವಸಂತಗಳನ್ನು ಪೂರೈಸಿದೆ 45 ವರ್ಷದ ಕೃಷಿ ಜರ್ನಿಯಲ್ಲಿ ಕಳೆದ 20 ವರ್ಷಗಳಿಂದ ಬಾಳೆ ಕೃಷಿಯನ್ನು ತಪ್ಪದೆ ಮಾಡುತ್ತಾ ಇದ್ದಾರೆ ಶಿವಪ್ಪನವರು ಇವತ್ತಿಗೂ ಕೃಷಿ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿರೋದು ಬಾಳೆ ಕೃಷಿ ಮೂಲಕವೇ ಅಂದ ಹಾಗೆ ಏಲಕ್ಕಿ ಬಾಳೆಯಲ್ಲಿ ಯಶೋಗಾತೆ ಬರೆದಿರುವ ಇವರು 10 ಎಕರೆ ಪ್ರದೇಶದಲ್ಲಿ ಪ್ರತಿ ವರ್ಷ ಬಾಳೆ ಬೆಳೆಯುತ್ತಾರೆ ಆರಂಭದಲ್ಲಿ 1 ಎಕರೆಯಲ್ಲಿ ಬೆಳೆದು 18 ಟನ್ ಇಳುವರಿ ಪಡೆದಿರೋದು ಇವರ ಬದುಕಿನ ಗೆಲುವಿನ ಆರಂಭಕ್ಕೆ ಬುನಾದಿಯಾಯಿತು ಇಂದು ಬಾಳೆಯಿಂದಲೇ ದೊಡ್ಡ ಮನೆ ಗಾಡಿ ಸಾಕಷ್ಟು ಜಮೀನು ಸಂಪಾದನೆ ಮಾಡಿಕೊಂಡಿದ್ದಾರೆ ಫ್ರೀಡಂ ಆಪ್ನಲ್ಲಿ ಬಾಳೆಯಲ್ಲೇ ಕಡಿಮೆ ಸೋಲಿರುವ ಏಲಕ್ಕಿ ಬಾಳೆ ಬಗ್ಗೆ ಮಾರ್ಗದರ್ಶನ ನೀಡಿ ಬಾಳೆಯಲ್ಲಿ ಬದುಕು ಹಸನಾಗಿಸೋದು ಹೇಗೆ ಅನ್ನೋದನ್ನ ತೋರಿಸಿಕೊಟ್ಟಿದ್ದಾರೆ ಸರ್ ವಿಟಿ ನೋಡಿದ್ವಿ ತುಂಬಾ ಖುಷಿ ಆಯ್ತು ಎಲ್ಲಾ ಬೆಳೆಗಳಿಗಿಂತನೂ ಈ ಬಾಳೆ ಬೆಳೆ ಸ್ವಲ್ಪ ಭಿನ್ನ ಅಂತ ಹೇಳ್ತಾರೆ ಕೈ ಹಿಡಿಯೋ ತುಂಬಾ ಕಷ್ಟ ತುಂಬಾ ಸವಾಲುಗಳು ಇರುತ್ತೆ ಅಂತ ನಿಮಗೆ ಯಾಕೆ ಸರ್ ಬಾಳೆ ಬೆಳೆ ಕೈ ಹಿಡಿತು ಅಥವಾ ಹೆಂಗೆ ಏನೆಲ್ಲ ಸವಾಲುಗಳು ಇತ್ತು ಅಂತ ಮೇಡಂ ಎಲ್ಲಾ ಬೆಳೆನೂ ಕಷ್ಟನೇ ಎಲ್ಲಾ ಬೆಳೆಯನ್ನು ಸವಾಲು ಅಂತ ಸ್ವೀಕರಿಸಬೇಕು ಯಾವುದು ಸುಲಭವಾಗಂತೂ ಬರೋದಿಲ್ಲ ಆದರೆ ನಾನು ಮೊದಲಿನಿಂದ ನನ್ನೊಂದು ಅಭ್ಯಾಸ ಯಾವುದು ಆಗಲ್ಲ ಅಂತ ಅದನ್ನ ಬೆಳೆಯೋ ನನ್ನ ಅಭ್ಯಾಸ ಯಾಕೆಂದ್ರೆ ವಿಶೇಷತೆಗಳು ಏನಾದರೂ ಇರಬೇಕು ಎಲ್ಲರೂ ಮಾಡಿದ್ರು ನಾನು ಮಾಡಿದೆ ಅಂತಲ್ಲ ನಾನು ಮಾಡಿದ ಏನಾದರೂ ಒಂದು ವಿಶೇಷತೆ ಇರಬೇಕು ಸಬ್ಜೆಕ್ಟ್ ಬಾಳೆ ಒಂದು ಗಾದೆ ಹೇಳ್ತಾರೆ ಬಡವ ಬಾಳೆ ಬೆಳಿಬೇಕು ಅಂತ ಒಂದು ಗಾದೆ ಹೇಳ್ತಾರೆ ಒಂದು ಎರಡನೇದಾಗಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ ಒಂದು ಧ್ಯೇಯವಾಕ್ಯ ಏನು ಅಂದರೆ ಕೃಷಿತೋ ನಾಸ್ತಿ ದುರ್ಭಿಕ್ಷಃ ಅಂತ ಇದು ಸಂಸ್ಕೃತ ಭಾಷೆಯಲ್ಲಿದೆ ಈ ಭಾಷೆ ಎಷ್ಟು ಹಳೆಯದು ಅಂತ ಸುಮಾರು ಜನಕ್ಕೆ ಗೊತ್ತಿದೆ ಕೃಷಿ ಮಾಡಿದ್ರೆ ದುರ್ಭಿಕ್ಷ ಬರಲ್ಲ ಅಂತ ಈ ದುರ್ಭಿಕ್ಷ ಹೋಗಲಾಡಿಸ್ಬೇಕಾದ್ರೆ ನಾನು ವ್ಯವಸಾಯ ಮಾಡೋಕ್ಕೆ ಬಂದಿದ್ದು ನನಗೆ ದುರ್ಭಿಕ್ಷ ಇತ್ತು ಹಾಗಾಗಿ ಅದನ್ನ ಹೋಗಲಾಡಿಸ್ಬೇಕು ಅಂತೇಳಿ ನಾನು ಬಾಳೆ ಬೇಸಾಯಕ್ಕೆ ಬಂದೆ ಅದರಲ್ಲಿ ಸುಮಾರು ವಿಜ್ಞಾನಿಗಳ ಹತ್ರ ಒಡನಾಟ ಇಟ್ಕೊಂಡೆ ಮಣ್ಣು ತಜ್ಞರ ಹತ್ರ ಒಡನಾಟ ಇಟ್ಕೊಂಡೆ ಮಣ್ಣದೇನು ಕೆಲಸ ನೀರಿಂದೇನು ಕೆಲಸ ಪಂಚಭೂತಗಳದ್ದು ಏನು ಕೆಲಸ ಗಿಡ ಅಂದ್ರೇನು ಟಿಶ್ಯೂ ಅಂದರೆ ಏನು ಗಡ್ಡೆಯಿಂದ ನಾಟಿ ಮಾಡಿದ ಏನು ಪ್ರಯೋಜನ ಇವೆಲ್ಲ ನಾನು ಚರ್ಚೆ ಮಾಡಿ ಪುಸ್ತಕ ಓದಿದೆ ಚರ್ಚೆ ಮಾಡಿದೆ ಹಾಗಾಗಿ ನಾನು ಬಾಳೆ ಬೆಳೆಯೋದಕ್ಕೆ ಬಂದೆ ಎಷ್ಟು ಎಕರೆಯಲ್ಲಿ ಬಾಳೆ ಬೆಳೀತಾ ಇದ್ದೀರಾ ಸರ್ ಮೇಡಮ್ ನಂದೀಗ ಏಲಕ್ಕಿ ಬಾಳೆ 10 ಎಕರೆಯಲ್ಲಿದೆ ಈ ಹಿಂದೆ ನಾನು ಮೂಲತಃ ಏಲಕ್ಕಿ ಬೆಳೆಗಾರನೆ ಏಲಕ್ಕಿ ಬೆಳೆಯಲ್ಲಿ ಇತ್ತೀಚೆಗೆ ಈ ಪನಾಮಾ ಅಂತ ಒಂದು ರೋಗ ಬರ್ತಾ ಇದೆ ಅದು ಸಾಮಾನ್ಯ ಭಾಷೆಯಲ್ಲಿ ಪನಾಮಾ ಅಂತಾರೆ ಅದು ಪನಾಮಾ ಕಾಲುವೆ ಅಮೆರಿಕಾದಲ್ಲಿ ಬಂದಿದ್ದಕ್ಕೆ ಅದನ್ನು ಪನಾಮಾ ಅಂತ ಹೆಸರಿಟ್ಟಿದ್ರು ಅದು ವೈಜ್ಞಾನಿಕವಾದ ಅದು ವೈರಸ್ ಹೆಸರು ಫಿಜೇರಿಯಂ ವಿಲ್ಟ್ ಅಂತ ಅದು ಬಂದುಬಿಟ್ರೆ ಒಂದು ಸಾರಿ ಬಂದುಬಿಡ್ತು ಅಂದರೆ ಭಾಳ ಕಷ್ಟ ಅದು ಹೋಗೋದು ನಮ್ಮ ಈ ಕೊರೋನಾಗಿಂತಲೂ ಭಯಂಕರವಾದ ಕಷ್ಟ ಅದು ಆ ರೋಗ ಇನ್ನೂ ನಾವು ಚೆನ್ನಾಗಿ ಬೆಳಿಬೇಕು ಅಂದರೆ ಗಿಡಗಳ ಸಂಖ್ಯೆ ಜಾಸ್ತಿ ಮಾಡ್ಕೊಂಡೇನು ಪ್ರಯೋಜನ ಇಲ್ಲ ಸಂಖ್ಯೆ ಕಡಿಮೆ ಆದಷ್ಟು ಗಾಳಿ ಬೆಳಕು ಜಾಸ್ತಿ ಬಂದಷ್ಟು ಇಳುವರಿ ಬರುತ್ತೆ ಇದು ಎಷ್ಟು ಎಕರೆಗೆ ಎಷ್ಟು ಲಾಭ ಅಂತ ಲೆಕ್ಕಾಚಾರ ಸರ್ ಅದು ನಷ್ಟ ಆಗಿರೋ ದಿನಗಳು ಕಡಿಮೆ ಲಾಭ ಬಂದಿರೋ ದಿನಗಳೇ ಜಾಸ್ತಿ ಕನಿಷ್ಠ 3 ಲಕ್ಷ ರೂಪಾಯಿ ತಿಳಿಸಬೇಕು ಅಂತ ಯಾಕೆ ಅನಿಸ್ತು ಅಂತ ಸರ್ ಮೇಡಮ್ ನನಗೆ ಅವ್ರು ಬಂದು ಸಂದರ್ಶನ ಮಾಡಿದ್ರು ನಮ್ಮ ತೋಟ ನೋಡಿದ್ರು ನಾನು ಅದ್ರ ಬಗ್ಗೆ ಮಾತಾಡಿದೆ ಇದು ಒಂದು 10 ಜನಕ್ಕೆ ಅನುಕೂಲ ಆಗಬಹುದು ಅನ್ನೋ ಉದ್ದೇಶಕ್ಕೋಸ್ಕರ ಇವತ್ತೇನಂದರೆ ನಮ್ಮಲ್ಲಿ ಟೆಕ್ನಾಲಜಿ ಹಂಚಿಕೆ ಆಗ್ತಾ ಇಲ್ಲ ಬರೀ ಎಲ್ಲಿ ಲ್ಯಾಬ್ ಟು ಲ್ಯಾಂಡ್ ಅಂತ ಹೇಳ್ತಾ ಅವರೇ ಮಾಡ್ತಾ ಇಲ್ಲ ಅದು ಹಾಗಾಗಿ ಈ ಮಾಧ್ಯಮ ಒಂದು ಬಹಳ ದೊಡ್ಡ ಕೆಲಸ ಮಾಡ್ತಾ ಇದೆ ಈ ಮಾಧ್ಯಮದಲ್ಲಿ ಹೆಚ್ಚಿನ ವಿಷಯಗಳು ನಾನು ತಿಳ್ಕೊಂಡ್ರು ಬೇಕಾದ್ರೆ ಹೇಳ್ತೀನಿ ತೊಂದರೆ ಇಲ್ಲ ಏನಾದರೂ ಯಾರಾದರೂ ಒಂದು ನಾನು ಸುಮಾರು ಜನಕ್ಕೆ ಹೇಳ್ತೀನಿ ಸರ್ ಬೇಜಾರಿಲ್ದಂಗೆ ಮಾತಾಡ್ತೀರಾ ನೀವು
ಸರ್ ಬೇಜಾರಾಗಲ್ವಾ ಎಲ್ಲರೂ ಹಿಂಗೆ ಮನಬಿಚ್ಚಿ ಮನಸ್ಸು ಬಿಚ್ಚಿ ಮಾತಾಡಲ್ಲ ಅಂತ ಹೇಳ್ತಾರೆ ನಾನು ಹೇಳಿದೆ ನೀನು 10 ಟನ್ ಬೆಳೆತಿದ್ದವನು 12 ಟನ್ ಬೆಳೆದೆ ಅಂದ್ರೆ ಈ ದೇಶದ ಸಂಪತ್ತು 2 ಟನ್ ಜಾಸ್ತಿ ಆಯ್ತು ಅಲ್ವಾ ಅದೇ ಪೋಷಕಾಂಶಗಳ ನಿರ್ವಹಣೆಯಲ್ಲಿ ಗಾಳಿ ಬೆಳಕಿನ ಕೊರತೆ ಪೋಷಕಾಂಶಗಳು ಯಾವಾಗ ಯಾವಾಗ ಕೊಡಬೇಕು ಎಷ್ಟು ಕೊಡಬೇಕು ಎಷ್ಟು ಅವಶ್ಯಕತೆ ಇದೆ ಓಕೆ ಇಷ್ಟೊಂದು ತಿಳ್ಕೊಂಡ್ರೆ ಬಹಳ ಜಾಸ್ತಿ ಓಕೆ ಕೊರೋನಾ ಪೀರಿಯಡ್ ನಲ್ಲಿ ಬಹಳ ಇದು ಮಾರ್ಕೆಟಿಂಗ್ ಎಲ್ಲ ಹೆಂಗೆ ಸರ್ ಇದಕ್ಕೆ ಮಾರ್ಕೆಟಿಂಗ್ ಮೇಡಂ ಈ ಏಲಕ್ಕಿ ಬೆಳೆ ಎವರ್ ಗ್ರೀನ್ ಅಂಡ್ ಎವರ್ ಮೂವಿಂಗ್ ಎಷ್ಟು ಇನ್ವೆಸ್ಟ್ ಬೇಕಾಗಬಹುದು ಅಂತ ಸರ್ ಇದಕ್ಕೆ ಕನಿಷ್ಠ ನಿಮ್ಮಲ್ಲಿ ಇನ್ವೆಸ್ಟ್ಮೆಂಟ್ ಇಷ್ಟು ಅಂತ ಹೇಳಕಾಗಲ್ಲ ಕಾರಣ ಏನಂದ್ರೆ ನಿಮ್ಮಲ್ಲಿ ಏನೇನ್ ಮ್ಯಾನ್ ಪವರ್ ಲಭ್ಯ ಇದೆ ಯಂತ್ರೋಪಕರಣಗಳು ಎಷ್ಟು ಮಟ್ಟಿಗೆ ಇದೆ ವಾಟರ್ ಸೋರ್ಸ್ ಎಷ್ಟು ಇದೆ ನಿಮ್ಮ ಭೂಮಿಯ ಪಿಎಚ್ ಹೇಗಿದೆ ನಿಮ್ಮ ಭೂಮಿಯಲ್ಲಿ ಇರತಕ್ಕಂತ ಆರ್ಗಾನಿಕ್ ಕಾರ್ಬನ್ ಎಷ್ಟು ಇದೆ ಇದರ ಮೇಲೆ ಇದಕ್ಕೆ ಯಾವ ತರದ ಮಣ್ಣು ಸೂಕ್ತ ಅಂತ ಅಂದ್ರೆ ಸರ್ ಇದು ಯಾವ ಏರಿಯಾದಲ್ಲಿ ಚೆನ್ನಾಗಿ ಬೆಳೆಯುತ್ತೆ ಎಲ್ಲಾ ಮಣ್ಣೂನು ಸೂಕ್ತನೇ प्लस मैक्रो न्यूट्रिएंट्स मेजर न्यूट्रिएंट्स ऐनेन कोरतेगळिदे ऐनेन कंडवादु गिड तोरिसुत्ते इवाग नावु ऊट माडबेकाद्रे इदु उप्पु साल्दु उळि साल्दु खार साल्दु अंत हेळ्तीवि गिडगळु हेळल्ल ಗಿಡಗಳು ತನ್ನ ಬೇಕು ಬೇಡಗಳನ್ನ ಎಲೆಗಳ ಮೂಲಕ ತೋರಿಸ್ತವೆ ನನಗೆ ಇಂತ ಡಿಫಿಷಿಯೆನ್ಸಿ ಇದೆ ಇಂತ ಸಫಿಷಿಯೆನ್ಸಿ ಇದೆ ಅಂತ ಕೊಡು ಅಂತ ನಾನು ಸುಮಾರು ಜನ ರೈತರಿಗೆ ಹೇಳ್ತೀನಿ ಬೆಳಗ್ಗೆದ್ದ ಜಮೀನ್ ತೊಳೆದ್ರೆ ಅರ್ಧ ವಿಜ್ಞಾನಿಗಳಾಗ್ತಾರೆ ಕನಿಷ್ಠ ಎಲ್ಲ ನಾನು ಲೇಬರ್ ಬೇಸ್ಡ್ ಅಂತ ಹೇಳಿದ್ರೆ 1.5 ಲಕ್ಷಕ್ಕಿಂತಲೂ ಜಾಸ್ತಿ ಏನಾಗಲ್ಲ ಎಲ್ಲ ಲೇಬರ್ ಬೇಸ್ಡ್ ಅಂದ್ರೆ ನಾವು ಸ್ವಂತ ಮಾಡ್ತೀವಿ ನಮಗೆ ಒಂದು 60 ರಿಂದ 70,000 ಬರಬಹುದು ಅಷ್ಟೇ ಓಕೆ ಸರ್ ನಿಮ್ಮನ್ನ ಫಾಲೋ ಮಾಡಬೇಕು ಸಂಪೂರ್ಣವಾಗಿ ಇದರ ಬಗ್ಗೆ ಮಾಹಿತಿ ತಿಳ್ಕೊಬೇಕು ಅಂತಂದ್ರೆ ಏನು ಮಾಡಬೇಕು ಸರ್ ಫ್ರೀಡಂ ಆಪ್ ಮುಖಾಂತರ ಸರ್ ನಮ್ಮ ಮೇಡಂ ನನ್ನ ಕೋಡ್ ಶಿವಪ್ಪ ಎಸ್ ಶಿವಪ್ಪ 09 ಅಂತ ಇದೆ ಆ ಕೋಡ್ ಗೆ ನೀವು ಮಾತಾಡಿದ್ರೆ ನಾನು ಅದರ ಬಗ್ಗೆ ಮಾಹಿತಿ ಕೊಡ್ತೀನಿ ಓಕೆ ನೀವು ಬಂದು ನೋಡ್ಕೊಂಡು ಹೋಗಬಹುದು ನಾನು ಇಲ್ಲಿ ಏನು ಮಾತಾಡ್ತೀನೋ ಆಸ್ ಇಟ್ ಇಸ್ ಓಕೆ ಅಲ್ಲ ಅದೇ ಇರುತ್ತೆ ಖಂಡಿತವಾಗಿ ಮಾಡಬಹುದು ಅದಕ್ಕೆ ಏನು ತೊಂದರೆ ಇಲ್ಲ ಬಹಳಷ್ಟು ವಿಷಯಗಳ ಬಗ್ಗೆ ತಿಳಿಸ್ಕೊಟ್ರಿ ಧನ್ಯವಾದಗಳು ಸರ್ ಎಸ್ ವೀಕ್ಷಕರೇ ಶಿವಪ್ಪ ಅವರ ರೀತಿಯಲ್ಲಿ ನೀವು ಕೂಡ ಬಾಳೆ ಬೆಳೆಯನ್ನ ಬೆಳಿಬೇಕು ಅದರಲ್ಲಿ ಸಾಧನೆ ಮಾಡಬೇಕು ಅಂತ ಅನ್ಕೊಂಡ್ರೆ ಅವರ ರೆಫರಲ್ ಕೋಡ್ ಅನ್ನು ಯೂಸ್ ಮಾಡಿ ಸಂಪೂರ್ಣವಾದಂತ ಮಾಹಿತಿಯನ್ನ ಪಡೆಕೊಳ್ಳೋದರ ಜೊತೆಗೆ 3000 ಸ್ಕಾಲರ್ಶಿಪ್ ಅನ್ನು ಕೂಡ ನಿಮ್ಮ ದಾಗಿಸ್ಕೊಳ್ಳಬಹುದು ಅವರ ರೆಫರಲ್ ಕೋಡ್ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇದೆ SHIVAPPA09 ಇದು ಅವರ ರೆಫರಲ್ ಕೋಡ್ ಆಗಿದೆ ವೀಕ್ಷಕರೇ ಇವತ್ತಿನ ಸಾಧಕರು ಯಾವ ರೀತಿಯಾಗಿ ಸಾಧನೆ ಮಾಡಿದ್ದಾರೆ ಅನ್ನೋದನ್ನ ಕೇಳಿಸ್ಕೊಂಡ್ರಿ ಅದರ ಜೊತೆಗೆ ನೀವು ಕೂಡ ಸಾಧಕರಾಗಬೇಕು ಅಂತ ಮನಸ್ಥಿತಿಯಲ್ಲಿ ಇದ್ದರೆ ಆರಾಮಾಗಿ ಸಾಧನೆಯನ್ನು ಮಾಡಬಹುದು ಅದಕ್ಕೆ ನಿಮಗೆ ಫ್ರೀಡಂ ಆಪ್ ಸಹಾಯಕವಾಗಿರುತ್ತೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಸಮಗ್ರವಾಗಿ ನೀಡ್ತಾ ಇದೆ ಸೊ ಯಾವುದೇ ಕ್ಷೇತ್ರದಲ್ಲಾಗಿರ್ಬೋದು ಎಲ್ಲ ಕೋರ್ಸ್ಗಳ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನೀಡಲಾಗುತ್ತೆ ಅದರ ಜೊತೆಗೆ ನೀವು ಮಾಹಿತಿಯನ್ನು ಪಡ್ಕೊಳ್ಳೋದ್ರ ಜೊತೆಗೆ 3000 ಸ್ಕಾಲರ್ಶಿಪ್ ಅನ್ನು ಕೂಡ ನಿಮ್ಮದಾಗಿಸ್ಕೊಳ್ಬೋದು